ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ನಮೋ ವೇದಿಕೆ ಕುಮಾರ್ ಬಂಗಾರಪ್ಪ ಮತ್ತು ಮಾಜಿ ಶಾಸಕ ಮಧು ಬಂಗಾರಪ್ಪ ಸೊರಬ ತಾಲೂಕಿಗೆ ಪಾಪದ ಕೊಡವಾಗಿದ್ದಾರೆ ಎಂದು ಪತ್ರಿಕಾ ಗೋಷ್ಠಿಯಲ್ಲಿ ಆರೋಪ ನಮೋ ವೇದಿಕೆಯ ವಿಶೇಷ ಆಹ್ವಾನಿತರಾದ ಯೋಗೇಶ್ ವಕೀಲರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ ಶಾಸಕರಾದ ಕುಮಾರ್ ಬಂಗಾರಪ್ಪನವರ ವಿರುದ್ಧ ಹರಿಹಾಯ್ದಿದ್ದಾರೆ ಕುಮಾರ್ ಬಂಗಾರಪ್ಪನವರ 4.5 ವರ್ಷದ ಅವಧಿಯಲ್ಲಿ ಸುಮಾರು 15 ಜನ ತಹಸೀಲ್ದಾರರು ವರ್ಗಾವಣೆಯಾಗಿದ್ದಾರೆ ಈ ನಮ್ಮ ದೇಶ ನಿಂತಿರುವುದು ಸಂಸ್ಕೃತಿ ಆಧಾರದ ಮೇಲೆ ಮತ್ತು ಮಾಜಿ ಶಾಸಕ ಮಧು ಬಂಗಾರಪ್ಪನವರು ನಮೋ ವೇದಿಕೆ ಪಾಪದ ಕೊಡ ಎಂದು ಹೇಳಿದ್ದಾರೆ ನಮೋ ವೇದಿಕೆ ಪಾಪದ ಕೊಡವಲ್ಲ ಕುಮಾರ್ ಬಂಗಾರಪ್ಪ ಮತ್ತು ಮಾಜಿ ಶಾಸಕ ಮಧು ಬಂಗಾರಪ್ಪನವರು ನಮ್ಮ ತಾಲೂಕಿಗೆ ಪಾಪದ ಕೊಡವಾಗಿ ನಿಂತಿದ್ದಾರೆ ಸೊರಬ ಟೌನ್ ಹಾಲ್ ನಲ್ಲಿರುವ ಸರ್ವೆ ನಂಬರ್ 113 ರ ವಿಚಾರಕ್ಕೆ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಆಗಿರುವಂತ ಕೆಎಸ್ ಈಶ್ವರಪ್ಪನವರ ಅತ್ರ ನಾವು ಕರೆದಾಗ ಬರೆದಿದ್ದ ಶಾಸಕ ಕುಮಾರ್ ಬಂಗಾರಪ್ಪಗೆ ಈಶ್ವರಪ್ಪನವರಿಗೆ ಮರುದಿನ ಭೇಟಿ ಮಾಡಿದಂತ ಸಂದರ್ಭ ಕುಮಾರ್ ಬಂಗಾರಪ್ಪಗೆ ನೀನು ಯಾರಪ್ಪ ಎಂದು ಕೇಳಿರುವ ಉದಾಹರಣೆ ಕೂಡ ನಮ್ಮ ಮುಂದಿದೆ ಎಂದು ಪತ್ರಿಕಾ ಗೋಷ್ಠಿಯಲ್ಲಿ ಆರೋಪವನ್ನ ಮಾಡಿದ್ದಾರೆ ಈ ದೇಶ ನಿತ್ಯದ ಸಂಸ್ಕೃತಿ ಆಧಾರದ ಮೇಲೆ ಹಾಗಾಗಿ ಅವರಿಗೂ ಕೂಡ ನಾನು ಹೇಳ್ತಾ ಇದ್ದೇನೆ ಪಾಪದ ಕೊಡ ಅಂತ ಹೇಳ್ತಾರೆ ನಮಗೆ ಅದು ನಮ್ಮ ನಮೋ ವೇದಿಕೆಗೆ ಪಾಪದ ಕೊಡ ಅಲ್ಲ ಈ ಸಹೋದರರೇ ನಮ್ಮ ಈ ತಾಲೂಕಿಗೆ ಪಾಪದ ಕೊಡ ಅಂತ ನಾನು ಹೇಳ್ತೀನಿ ಈ ಸಹೋದರರು ಕೋವಿಡ್ ಸಮಯದಲ್ಲಿ ಎಲ್ಲಿದ್ದರು ಇವರಿಬ್ಬರು ಕೋವಿಡ್ ಸಮಯದಲ್ಲಿ ನಮ್ಮದೇ ಗುರುಪ್ರಸನ್ನ ಅಧ್ಯಕ್ಷರಾದಂಥ 10 ಲಕ್ಷ ರೂಪಾಯಿಗಳನ್ನು ನಾವು ಕಲೆಕ್ಟ್ ಮಾಡಿ ಬೂತಿಯಿಂದ ಪ್ರತಿ ಬೂತಿಯಿಂದ ನಾವು ಹಣವನ್ನು ಎತ್ತಿ ನಮ್ಮ ಸರ್ಕಾರಕ್ಕೆ ಜಮಾ ಮಾಡಿದ್ದೇವೆ ಎಲ್ಲಿ ಹೋಗಿದ್ರಿ ಕುಮಾರ್ ಬಂಗಾರಪ್ಪ ಎತ್ತಿದ್ದಾರಂತ ಕೋವಿಡ್ ಸಮಯದಲ್ಲಿ ಇಬ್ಬರು ಇದ್ದಾರೆ ಇವರು ಯಾರದೋ ತಗೊಂಡ್ಬಂದು ಕಿಟ್ಟನ್ನು ಕೊಡೋಂಥ ವ್ಯವಸ್ಥೆ ಮಾಡಿದ್ರು ಇಬ್ಬರು ಕೂಡ ಮಧು ಬಂಗಾರಪ್ಪನವ್ರು ಎಲ್ಲಿದ್ದರು ಕೋವಿಡ್ ಸಮಯದಲ್ಲಿ ಈಗ ಬಂದು ಭಾರಿ ಭಾಷಣ ಮಾಡ್ತಾರಲ್ಲ ಯಾವ ಜನರ ಪರವಾಗಿ ನಿಂತಿದ್ದಾರೆ ನಾವೇ ನಿಂತಿದ್ದೇವೆ 113ಕ್ಕೆ ನಾವು ತೆಗೆದೀವಿ 113ಇಂದೇ ಶುರುವಾಗಿದೆ ಇಲ್ಲಿ ಜನರ ಮನೆ ಕೇಳ್ತಾರಂತೇಳಿ ಯಾಕೆ ನರೇಂದ್ರ ಮೋದಿಯವರ ಮನೆ ಕಟ್ತಾ ಇದ್ದಾರೆ ಸರ್ಕಾರಿ ಜಾಗದಲ್ಲಿ ಸರ್ಕಾರ ಅವ್ರು ಕಟ್ತಾ ಇದ್ದಾರೆ ಜನ ಯಾಕೆ ಕಟ್ಟಬಾರ್ದ್ರಿ ಅದ್ರ ಪಕ್ಕಕ್ಕೆ ಮನೆ ಇದೆ ಪಾಪ ಅವ 30-20 ವರ್ಷಗಳಿಂದ ಮನೆ ಕಟ್ಟಿಗಿನ ಸೂರಿದೆ ಅವನು ಮನೆ ಕಟ್ಟಬೇಕು ಅವನಿಗೆ ಮನೆ ಕಟ್ಟ ಪರ್ಮಿಷನ್ ಕೂಡ NOC ಕೊಡಲ್ಲ ಯಾವ ದೇಶ ಸರ್ಕಾರ ಅಂದರೆ ಯಾರು ಜನನೇ ಸರ್ಕಾರ ಸರ್ಕಾರದ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಇದೆ ಪಾಪ ಅವನು ಬಡವ ಏನೋ ಮಾಡಿ ಕೂಲಿ ಹಾಲಿ ಮಾಡಿ ಬೆಂಗಳೂರಲ್ಲಿ ಲೋಟ ತೊಳೆದು ಕಟ್ಟೋನಿಗೆ ಇಲ್ವಾ ಇದ್ಯಾವ ಸರ್ಕಾರ ಪತ್ರಿಕಾಗೋಷ್ಠಿಯಲ್ಲಿ ನಮೋ ವೇದಿಕೆಯ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳಾದ ಮೋಹನ್ ಸಂಜೀವ್ ಆಚಾರ್ ಅರುಣ್ ಕುಮಾರ್ ಗೌರಮ್ಮ ಭಂಡಾರಿ ಶಿವಯೋಗಿ ಹರೀಶ್ ಪುನೀತ್ ಬಸವರಾಜ್ ಚಂದ್ರಪ್ಪ ಪುಟ್ಟರಾಜ್ ವೇದಿಕೆಯ ಎಲ್ಲ ಸದಸ್ಯರುಗಳು ಉಪಸ್ಥಿತರಿದ್ದರು ವಿಜಯಗೋಳೆ ಟಿವಿ ಚೋಲ್ ಕನ್ನಡ ಸೊರಬ ಟಿವಿ 12 ಕನ್ನಡ ಇದು ಕನ್ನಡಿಗರ ಧ್ವನಿ